ದೇವೇಗೌಡರು ಕುಟುಂಬ ನಿಮ್ಗೆ ಯಾರ ಕೈಲಿ ಹೊಡೆಯಕ್ಕಾಗಲಿ ಯಾವ ಪ್ರೆಸಿಡೆಂಟ್ ದಿನ ಬೆಳಿಗ್ಗೆ ನೀವು ಹೊಡ್ಕೊಂಡ್ರೆ ಏನು ಪ್ರಯೋಜನ ಆಗಲ್ಲ. ಏನಾದ್ರು ನೀವು ಕುಟುಂಬ ಹೊಡಿತೀವಿ ಅಂತ ತಿಳ್ಕೊಂಡಿದ್ರೆ ದೇವೇಗೌಡರು ಬದುಕಿರೋವರಿಗೆ ಮುಂದಕ್ಕೂ ಕುಮಾರಸ್ವಾಮಿ ರೇವಣ್ಣರನ್ನ ಏನಾದ್ರು ನೀವು ಹೊಡೆಸಿರ್ತೀವಿ ಅಂತ ತಿಳ್ಕೊಂಡಿದ್ರೆ ಅದು ಮೂರ್ಖತನ ಅಂತ ಹೇಳ್ಬೇಕಾಗುತ್ತೆ. ಅದ್ರ ಬಗ್ಗೆ ತಲೆ ಕೆಡಿಸಿಬೇಡಿ. ನೀವು ಪತ್ರಿಕೆಯರು ಆರಾಮಾಗಿ ಬೇಕಾದ್ರೆ ಇನ್ನೂ ಒಂದು ಸ್ವಲ್ಪ ಎಲ್ಲ ಏನೇನು ಮೈಸೂರು ಮಹಾರಾಜರು ನೋಡಿ ಇದು ನೋಡಿ ಅಂತ ತೋರಿಸ್ತಾ ಇದ್ದಲ್ಲ, ಅವ್ರಿಗೆ ತೋರಿಸೋದೇನಿದೆ ಸಮಾಜದ್ದು. ನಮಗೆ ದುಡ್ಡಿಂದಲೇ ಪುಕ್ಷಟ್ಟೆ ಅಡ್ವರ್ಟೈಸ್ಮೆಂಟ್ ಬರ್ತಾ ಇದ್ದಂತೆ. ಅದರಿಂದ ನಿಮ್ಮ ಅಡ್ವರ್ಟೈಸ್ಮೆಂಟ್ಗೆ ನಾನು ಧನ್ಯವಾದಗಳು. ದಿನ ಬೆಳಿಗ್ಗೆ ಅರ್ಧರ್ಧ ಗಂಟೆ ಸ್ಟೋರಿ ಮಾಡ್ತಾ ಇದ್ದೀನಿ. ಅದಕ್ಕೆ ಭಗವಂತ ನಿಮಗೆ ಟಿ ವಿ ಮಾಲೀಕರಿಗೆ ನಾನು ಕೃತಜ್ಞತೆ ಸಲ್ಲಿಸ್ತಾ ಇದ್ದೀನಿ. ನಮಗೆ ದುಡ್ಡು ಕೊಟ್ಟು ಅಡ್ವರ್ಟೈಸ್ಮೆಂಟ್ಗಳಾಗಬೇಕಾಯ್ತು. ಆಮೇಲೆ ಜನ ಒಳ್ಳೆಯವರು ಕೆಟ್ಟವರು ಯಾತಕ್ಕೆ ನಿರ್ಣಯ ತಾತೀರಿ ಅಂತ ಜನಕ್ಕೆ ಬಿಟ್ಟಿದ್ವಿ ಅಲ್ವಾ ಗುರುಗಳೇ. ನಿಮ್ಮ ಟಿ ವಿ ಮಾಲೀಕರಿಗೆ ದೊಡ್ಡ ನಮಸ್ಕಾರಗಳು. ಅವ್ರಿಗೆ ಭಗವಂತ ಒಳ್ಳೇದು ಮಾಡಲಿ. ಇನ್ನೂ ದಿನ ದೇವೇಗೌಡರು ಕುಟುಂಬ ಬಿಟ್ಟರೆ ಯಾರು ಇಲ್ವೇನ್ರಿ ರಾಜ್ಯದಲ್ಲಿ, ಕಾಂಗ್ರೆಸ್ ಅಲ್ಲಿ ಇಲ್ವಾ ಬಿಜೆಪಿ ಅದೇನೋ. ದೇವೇಗೌಡರು ಅಂದ್ರೆ ಇಡೀ ರಾಜ್ಯದಲ್ಲಿ ಒಂದು ಇದು ಜನ ತೋರಿಸ್ಬೇಕು. ಬೆಳಿಗ್ಗೆ ಇದ್ರೆ ನಿಮ್ಮ ಆಶೀರ್ವಾದದಿಂದ ಮುಂದೆ 123 ಸೀಟ್ ಬರಲಿ. ಭಗವಂತ ನಿಮ್ಗೆಲ್ಲ ಒಳ್ಳೇದು ಮಾಡಲಿ. ಎಲ್ಲ ಮಾಧ್ಯಮ ಮಿತ್ರರಿಗೆ ಭಗವಂತ ನಿಮ್ಗೆಲ್ಲ ಚರ್ಚಿಸಿ ಒಳ್ಳೇದು ಮಾಡಿ. ದಿನ ಒಂದ್ಸಲ ನಮಗೆ ಪ್ರಚಾರ ಕೊಡಿ. ನಮಗೆ ಪಾದ ಜನ ಯಾರಿಗೆ ಕೊಡ್ಬೇಕು ಊಟ ಕೊಡ್ತಾರೆ ಅಲ್ವಾ ಲೀಡ್ರಿ. ಬೆಂಗಳೂರಿನಿಂದ ಮಂಗಳೂರುವರೆಗೆ, ಬೀದರ್ನಿಂದ ಚಾಮರಾಜನಗರದವರೆಗೆ, ನಿಮ್ಮ ಸುದ್ದಿ ನಿಮ್ಮದೇ ಭಾಷೆಯಲ್ಲಿ ಕರ್ನಾಟಕ ತಕ್ಕ.